ಹೋಗೋಣ. ಬಾಹುಬಲಿ ವಿಚಾರ, ನಟ ಪ್ರಭಾಸ್ ಅವರ ಬಾಹುಬಲಿ ಸಿನಿಮಾ ತುಂಬ ಸೂಪರ್ ಡೂಪರ್ ಹಿಟ್ ಆಗಿತ್ತು, ಇಡೀ ವಿಶ್ವಾದ್ಯಂತ ಪಾರ್ಟ್ ಒನ್ ಪಾರ್ಟ್ ಟು ಬಂದಿತ್ತು. ಇದೀಗ ಮೈಸೂರಿನ ಒಂದು ಮ್ಯೂಸಿಯಂನಲ್ಲಿ ಪ್ರಭಾಸ್ ಅವರ ಬಾಹುಬಲಿ ಪ್ರತಿರೂಪವನ್ನು ಒಂದು ಮಾಡಲಾಗಿದೆ, ಮೇಣದ ಪ್ರತಿಮೆಯನ್ನು ಇಡಲಾಗಿದೆ. ಪ್ರಭಾಸ್ಗೆ ದೊಡ್ಡ ಅಭಿಮಾನಿ ಬಳಗ ಕೂಡ ಇದೆ ಕರ್ನಾಟಕದಲ್ಲೂ ಕೂಡ. ಕರ್ನಾಟಕದಲ್ಲೂ ಪ್ರಭಾಸ್ಗೆ ಫ್ಯಾನ್ಸ್ ಇದ್ದಾರೆ. ಮೈಸೂರಿನಲ್ಲಿ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ಪ್ರಭಾಸ್ ಮೇಣದ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಮ್ಯೂಸಿಯಂನಲ್ಲಿ ಸ್ಥಾನ ಪಡೆದ ಮೊದಲ ದಕ್ಷಿಣ ಭಾರತದ ನಟ ಅನ್ನುವ ಹೆಗ್ಗಳಿಕೆ ಪ್ರಭಾಸ್ ಪಾತ್ರರಾಗಿದ್ದಾರೆ. ಪ್ರಭಾಸ್ ಮೇಣದ ಪ್ರತಿಮೆ ನಿರ್ಮಿಸಿದ್ದಕ್ಕೆ ಇದೀಗ ಬಾಹುಬಲಿ ನಿರ್ಮಾಪಕರು ಗರಂ ಆಗಿದ್ದಾರೆ. ಇದೇನಪ್ಪ ಇದು, ಪ್ರತಿಮೆ ನಿರ್ಮಾಣ ಮಾಡೋದಕ್ಕೆ ಖುಷಿ ಪಡಬೇಕಲ್ವಾ, ಯಾಕೆ ಗರಂ ಆದರು ಅಂತ ನಿಮ್ಗೆ ಅನಿಸ್ಬೋದು. ಎಸ್, ಯಾಕಂದರೆ ಈ ಒಂದು ಪ್ರತಿಮೆ ನಿರ್ಮಾಣಕ್ಕೆ ಯಾವುದೇ ರೀತಿಯ ಅನುಮತಿಯನ್ನು ಪಡೆದಿರಲಿಲ್ಲ. ಸ್ವತಃ ಬಾಹುಬಲಿ ನಿರ್ಮಾಪಕ ಶೋಭು ಎರ್ಲಗಡ್ಡ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಟ್ವಿಟರ್ನಲ್ಲಿ ಬಗ್ಗೆ ಪೋಸ್ಟ್ ಹಾಕಿದ್ದಾರೆ. ಮ್ಯೂಸಿಯಂನಲ್ಲಿ ಪ್ರಭಾಸ್ ಬಾಹುಬಲಿ ಲುಕ್ ವೈರಲ್ ಆಗ್ತಾ ಇದ್ದಂತೆ ನಿರ್ಮಾಪಕ ಶೋಭು ಎರ್ಲಗಡ್ಡ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಪ್ರತಿಮೆ ನೋಡಲು ಬಾಹುಬಲಿ ಇದೆ, ಆದರೆ ಬಾಹುಬಲಿ ಲುಕ್ಗೂ ಪ್ರಭಾಸ್ಗೂ ಹೊಂದಾಣಿಕೆ ಆಗ್ತಾ ಇಲ್ಲ. ಕ್ರಿಕೆಟ್ಗೆ ಡೇವಿಡ್ ವಾರ್ನರ್ ರೀತಿ ಕಾಣ್ತಾ ಇದೆ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಲೈಸೆನ್ಸ್ ಇಲ್ಲದೆ ಈ ರೀತಿ ಪ್ರತಿಮೆ ಮಾಡೋದು ತಪ್ಪು ಅಂತ ನಿರ್ಮಾಪಕ ಟ್ವೀಟ್ ಮಾಡಿದ್ದಾರೆ. ಪ್ರತಿಮೆ, ಪ್ರಭಾಸ್ ಪ್ರತಿಮೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇದೆ, ಅದನ್ನು ತೆಗೆದುಹಾಕುವಂತೆ ಬಾಹುಬಲಿ ನಿರ್ಮಾಪಕ ಆಗ್ರಹವನ್ನು ಮಾಡಿದ್ದಾರೆ. ಅನುಮತಿ ಪಡೆಯದೆ, ಜೊತೆಗೆ ಯಾರ ಗಮನಕ್ಕೂ ತರದೆ ಈ ರೀತಿ ಪ್ರತಿಮೆಯನ್ನು ಮಾಡಲಾಗಿದೆ. ಇದನ್ನು ತೆಗೆದುಹಾಕಲು ಸೂಕ್ತ ಕ್ರಮ ಕೈಗೊಳ್ತೇವೆ ಎಂದು ಸ್ವತಃ ಬಾಹುಬಲಿ ನಿರ್ಮಾಪಕ ಶೋಭು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. 2015ರಲ್ಲಿ ಬಾಹುಬಲಿ ತೆರೆ ಕಂಡಿತ್ತು. ಅನುಷ್ಕಾ ಶೆಟ್ಟಿ, ರಮ್ಯಾಕೃಷ್ಣನ್ ತಮನ್ನ, ಪ್ರಭಾಸ್, ರಾಣಾ ದಗ್ಗುಭಟ್ ಎಲ್ಲ ಸೇರಿದ್ರು. ರಾಜಮೌಳಿ ಈ ಸಿನಿಮಾದ ಡೈರೆಕ್ಟರ್, ಶೋಭು ಎರ್ಲಗಡ್ಡ ನಿರ್ಮಾಪಕರು. ತುಂಬ ಹಿಟ್ಟಾಗಿತ್ತು ಎರಡು ಭಾಗದಲ್ಲಿ. ಈಗ ಆ ಒಂದು ಪ್ರತಿಮೆಯ ಫೋಟೋ ತುಂಬ ವೈರಲ್ ಆಗ್ತಾ ಇದೆ, ಟ್ರೋಲ್ ಆಗ್ತಾ ಇದೆ. ಬಾಹುಬಲಿ ಥರ ಕಾಣಿಸ್ತಾ ಇಲ್ಲ, ಅದು ಒಂಥರ ಜೋಕರ್ ಥರ ಕಾಣಿಸ್ತಾ ಇದೆ, ಡೇವಿಡ್ ಬಾರೋ ಥರ ಕಾಣಿಸ್ತಾ ಇದೆ, ಸರಿಯಲ್ಲ ಇದು, ಚೆನ್ನಾಗಿ ಮಾಡಿಲ್ಲ, ತೆಗೆದಾಕಿ ಅಂತ ಈಗ ಆರೋಪ. ಅಂದರೆ ಒಂದು ರೀತಿ ಡಿಮ್ಯಾಂಡ್, ಚೆನ್ನಾಗಿಲ್ಲ ಅಂತ.